ಸ್ನೇಹಿತರೆ ನಮಸ್ಕಾರ, ಕನ್ನಡ ಒನ್ ನ್ಯೂಸ್ ಚಾನಲ್ಗೆ ನಿಮಗೆ ಸ್ವಾಗತ. ನಾನು ವಿ ಆರ್ ಕಾರ್ಪೆಂಟರ್. ಇವತ್ತೊಂದು ವಿಶೇಷವಾದ ಮಾತುಕತೆ ಇದೆ. ಮಾತುಕತೆಗೆ ನಿಮಗೆ ಅನಿಸ್ಬೋದು, ಒಬ್ಬ ಸಣ್ಣ ಹುಡುಗ, ಒಂದು 22 ವರ್ಷ, ಭಾರತದ ದಲಿತ ಮತ್ತು ಮುಸ್ಲಿಮರ ಹತ್ಯಾಕಾಂಡಗಳ ಕುರಿತು ಒಂದು ತುಂಬ ಉತ್ತಮವಾದ ಪುಸ್ತಕ ಬರೆದಿದ್ದಾರೆ. ಪುಸ್ತಕದ ಹೆಸರು ಬಂದು ಚಿಮ್ಮಿನ ರಕ್ತ ಅಂತ. ನನ್ನ ಕೈಲಿದೆ ಪುಸ್ತಕ. ಈ ಪುಸ್ತಕ ನಾಳೆ ಜೈವಿಂ ಭವನದಲ್ಲಿ ಇದಾಗ್ತಿದೆ. ಚೇತನ ಹಿಂಸಾ ಈ ಪುಸ್ತಕನ ಬಿಡುಗಡೆ ಮಾಡಬೇಕಾಯಿತು, ಬಟ್ ಅವರೀಗ ಜೈಲಲ್ಲಿದ್ದಾರೆ. ಆ ಕಾರಣದಿಂದ ಅವರ ಅನುಪಸ್ಥಿತಿಯಲ್ಲಿ ಈ ಪುಸ್ತಕ ಆಗ್ತಿದೆ. ಬನ್ನಿ ನೇರವಾಗಿ ಪುಸ್ತಕ ಕುರಿತು ಮಾಡ್ತಾ ಹೋಗೋಣ. ನಮಸ್ತೆ ಫಾರೂಕ್. ನಮಸ್ತೆ, ಹೇಗಿದ್ದೀರಾ? ಚೆನ್ನಾಗಿದ್ದೀನಿ ಸರ್. ಈ ಪುಸ್ತಕ ನೀವು ಬರೆದಿರೋ ಹೇಗಿದೆ ಅಂತ ಕೇಳೋದು ನಮಗೆ ಒಂಥರ ಇದು. ಅಂದರೆ ಭಾರತದ ಸ್ಥಿತಿ ನೋಡಿದಾಗ ಯಾರನ್ನೂ ಕೂಡ, ಒಬ್ಬ ಸ್ನೇಹಿತನೂ ಕೂಡ ಹೇಗಿದೆ ಅಂತ ಇದು ಕೇಳೋದಕ್ಕೂ ಒಂದು ಮುಜುಗರ ಆಗುತ್ತೆ. ಸರ್, ಈ ಎರಡು ಸಮುದಾಯಗಳು, ದಲಿತ ಮತ್ತು ಮುಸ್ಲಿಂ ಸಮುದಾಯಗಳು, ಭಾರತದ ಜನಸಂಖ್ಯೆಯಲ್ಲಿ ತುಂಬ ಬಲಾಢ್ಯ ಸಮುದಾಯಗಳು ಸರ್. ಸಾಮಾಜಿಕವಾಗಿ ಇವೆರಡು ತುಂಬ ಶೋಷಿತ ಸಮುದಾಯಗಳು. ಆದರೆ ನಾವೇನಂತಂದರೆ, ಇಲ್ಲಿ ಈ ಸಮುದಾಯಗಳನ್ನು ಒಂದು ಮೇಲ್ ತರೋದಕ್ಕೆ ಒಂದು ದೊಡ್ಡ ಆಂದೋಲನವೇ ಆಗಬೇಕಾಗಿತ್ತು ಈ ದೇಶದಲ್ಲಿ. ಆದರೆ ಒಂದಲ್ಲ ಒಂದು ರೀತಿಯಲ್ಲಿ ಈ ಎರಡು ಸಮುದಾಯಗಳನ್ನ ತುಳಿಯೋ ಕೆಲಸವನ್ನು ಮಾಡ್ತಾನೆ ಇದ್ದಾರೆ. ಒಂದು ಸಮುದಾಯವಂತೂ ಈ ಸಮಾಜಕ್ಕೆ ಅನ್ಯರಾಗಿದ್ದಾರೆ, ಒಂದು ಈ ದೇಶಕ್ಕೆ ಅನ್ಯರಾಗಿದ್ದಾರೆ ಒಂದು ಸಮುದಾಯ. ಹೀಗಾಗಿ ಒಂದು ಮಧ್ಯದಲ್ಲಿ ನಾವು ಯೋಚನೆ ಮಾಡಬೇಕಾದ್ರೆ, ಈ ಪುಸ್ತಕ ಬರೆಯೋದಕ್ಕೆ ನನಗೆ ಪ್ರೇರಣೆ ಏನು ಅಂತಂದರೆ, ಆಸಿಫ ಮೇಲೆ ಅತ್ಯಾಚಾರ ಆಗಿತ್ತು. ಒಂದು 8 ವರ್ಷದ ಕಂದಮ್ಮನನ್ನು ಒಂದು ದೇವಸ್ಥಾನದಲ್ಲಿಟ್ಟು ಸಂಘ ಪರಿವಾರದ ಕಾರ್ಯಕರ್ತರು ಅತ್ಯಾಚಾರ ಮಾಡ್ತಾರೆ, ಹೊಟ್ಟೆಗೆ ಅನ್ನ ಕೊಡದೆ ಸಾಯಿಸಾಕ್ತಾರೆ ಮಗುನ. ಅಂಥ ಒಂದು ಕ್ರೌರ್ಯವನ್ನು ಕೂಡ BJPಯ ಮಂತ್ರಿಗಳು ಅವ್ರಿಗೇನು ಸಪೋರ್ಟ್ ಬಂದು ಅವರಿಗೆ ಬೆಂಬಲ ಕೊಟ್ಟು ರೋಡಲ್ಲಿ ಮೆರವಣಿಗೆ ಮಾಡ್ತಾರೆ. ಆ ಒಂದು ಮಗುವಿನ ಸಾಯಿಸಿದವ್ರನ್ನ ಸಪೋರ್ಟಿವ್ ಆಗಿ ಬಂದು ಮೆರವಣಿಗೆ ಮಾಡಿದರು. ಈ ಸಮಯದಲ್ಲಿ ನನಗೆ ಅನ್ನಿಸ್ತು ಏನಂದರೆ, ನಾವು ಈ ಇತಿಹಾಸನ ನಾವು ನೆನ್ಪಿಡಬೇಕು, ನಾವು ಜೀವಂತವಾಗಿಡಬೇಕು, ನಾವು ಇದನ್ನು ಮರೀಬಾರ್ದು ಯಾವತ್ತಿಗೂ. ನಮಗೆ ನ್ಯಾಯ ಸಿಗುವವರೆಗೂ ನಮ್ಮ ಮೇಲಾಗಿರ್ತಕ್ಕಂಥ ದೌರ್ಜನ್ಯ ನಾವು ನೆನಪಿನಲ್ಲಿಟ್ಕೋಬೇಕು ಅನ್ನೋ ಕಾರಣಕ್ಕೇ ನನಗೆ ಈ ಪುಸ್ತಕವನ್ನು ನಾನು ಬರೀಬೇಕಾಯಿತು ಸರ್. ಈಗ ನೀವು ನೆನಪಲ್ಲಿಟ್ಕೋಬೇಕು ಅಂತ ಹೇಳ್ತೀರಲ್ಲ, ಈಗ ಒಂದು ನಮ್ಮ ಜನಪದರಲ್ಲಿ ಒಂದು ಇದಿದೆ. ಜನಪದರು ಏನು ಮಾಡ್ತಾರೆ ಅಂದರೆ, ತನಗೆ ಆಗದವ್ರಲ್ಲ, ಆಗದಂಥವ್ರಿಗೆ ಮಕ್ಕಳಿಗೆ, ಈಗ ನಮ್ಗೆ ಯಾರು ಒಬ್ಬರು ಯಾರು ದ್ರೋಹ ಬಗ್ಗೆ ಅಥವಾ ನಮಗೇನಾದ್ರು ಅನ್ಯಾಯ ಮಾಡಿದಾಗ ಅವನ ಹೆಸರನ್ನ ತನ್ನ ಮಕ್ಕಳಿಗೆ ಇಡ್ತಾರೆ. ಯಾಕಂದರೆ ಅವ್ರ ಮೇಲೆ ಕೋಪ ಕಡಿಮೆ ಆಗಲಿ ಅಂತ, ತಣ್ಣಗಾಗಲಿ ಅಂದ್ಬಿಟ್ಟು. ಬಟ್ ಇದು ನೀವು ನೋಡಿದ್ರೆ ಅದನ್ನು ಇದಂತ ಹೇಳ್ತೀರಾ, ಇದು ಏನು ಅಷ್ಟೊಂದು ನಿಮಗೆ ಸೇಡ ಅಂತ? ಸೇಡು ಅಂತಲ್ಲ ಸರ್, ನೀವು ಕೊನೆವರೆಗೂ ನೀವು ಆ ಪುಸ್ತಕ ಓದಿದರೆ ಅದರಲ್ಲಿ ಉಪಸಂಹಾರದಲ್ಲಿ ನಾನು ಬರೆದಿದ್ದೀನಿ ಎಲ್ಲನೂ, ನಾನು ಯಾತಕ್ಕಾಗಿ ಇಲ್ಲಿ ಇದು ಮಾಡಿದೆ ಅಂತ. ನಾನಿಲ್ಲಿ ಮತ್ತೊಮ್ಮೆ ಇದನ್ನು ವೈಷಮ್ಯವನ್ನು ಮೂಡಿಸ್ಬೇಕು ಇಲ್ಲಿ ಸಮುದಾಯಗಳಿಗೆ ಅಂತ ಖಂಡಿತ ಅಲ್ಲ. ಆದರೆ ಇನ್ನು ಏನು, ಇಲ್ಲಿ ಇವಾಗ ನಾವು ಕೇಸರಿ ಧರಿಸಿ ಬರೋರನ್ನ ನೋಡ್ತಾ ಇದ್ದೀವಿ ಶಾಲೆಗಳಲ್ಲಿ. ಅವು ಏನು, ಅವರು ಪ್ರೀತಿಗಾಗಿ ಕೇಸರಿ ಧರಿಸಿ ಬರ್ತಿಲ್ಲ, ಅದು ಅಲ್ಲಿ ಹುಟ್ಟುತ್ತಾ ಇರೋದು ದ್ವೇಷ. ಮೊದಲನೇದಾಗಿ ಕನಿಷ್ಠ ಅವ್ರಂಥವ್ರಾದರೂ ಇದರಿಂದ ಬದಲಾಗ್ಬೋದು. ನಾವೆಲ್ಲ ಹಿಂದೆ ನಮ್ಮ ಪೂರ್ವಜರು ಎಷ್ಟೆಲ್ಲ ಇಲ್ಲಿನ ದಲಿತ ಮತ್ತು ಮುಸ್ಲಿಮರ ಮೇಲೆ ದೌರ್ಜನ್ಯವನ್ನು ಎಸಗಿದ್ದಾರೆ ಅಂತ ಅವರಿಗಾದರೂ ಅರ್ಥ ಆಗಬೇಕು. ಇಲ್ಲಿ ಎಷ್ಟು ಒಂದು ಗರ್ಭಿಣಿಯ ಗರ್ಭಾಶಯ ಇಳ್ತಾರೆ, ಒಂದು ಸುಮಾರು 12 ಗಂಟೆಗಳ ಕಾಲ ಮೈಯೆಲ್ಲ ರಕ್ತ ಸಿಕ್ತಾಗಿದೆ ಮುಸ್ಲಿಂ ಮಹಿಳೆಯರದ್ದು. ಪೊಲೀಸ್ ಸ್ಟೇಷನಲ್ಲಿ ಕೂರಿಸ್ತಾರೆ, ಅಲ್ಲಿಂದ 2 ಕಿಲೋಮೀಟರ್ವರೆಗೂ ನಿರಾಶ್ರಿತರ ಕೇಂದ್ರಕ್ಕೆ ಬೆತ್ತಲೆಯಾಗಿಯೇ ರೋಡಲ್ಲಿ ಕರ್ಕೊಂಡು ಹೋಗ್ತಾರೆ. ಅಂದರೆ ಇಲ್ಲಿ ಎಷ್ಟು ಅವಮಾನ ಅನುಭವಿಸಿರಬೇಕು ದಲಿತ ಮತ್ತು ಮುಸಲ್ಮಾನರು ಅಂತ. ಮನೆ ಅಂಗಳದಲ್ಲಿ ಕರ್ಕೊಂಬಂದು ಅತ್ಯಾಚಾರ ಮಾಡ್ತಾರೆ ಅಂದರೆ ಇದೆಲ್ಲ ನಾವು ಹೇಗೆ ಮರಿಬೇಕು ಸರ್? ನಾವು ನೆನಪಿನಲ್ಲಿ ಇಡಬೇಕಾಗ್ತದೆ ಇತಿಹಾಸ ನಮ್ಮ ಮುಂದಿನ ಪೀಳಿಗೆಗೆ. ಅವ್ರಿಗೂ ಕೂಡ ಈ ದೌರ್ಜನ್ಯಗಳು ಮರುಕಳಿಸಬಾರ್ದು ಅಂದರೆ ನಾವು ನಮ್ಮ ಇತಿಹಾಸವನ್ನು ಜೀವಂತವಾಗಿ ಇಡಲೇಬೇಕು. ಮತ್ತೆ ನಮಗೆ ಇವತ್ತು ನ್ಯಾಯ ಸಿಕ್ಕಿಲ್ಲದಿದ್ದರೂ ಮುಂದಿನ ಪೀಳಿಗೆಗಾದರೂ ನ್ಯಾಯ ಸಿಗಲೇಬೇಕು. ಇವತ್ತು ಗುಜರಾತ್ನಲ್ಲಿ ಸರ್ದಾರ್ಪುರನ 2002 ಗಲಭೆಗಳ ಸಂದರ್ಭ ಸರ್ದಾರ್ಪುರನ ಊರಲ್ಲಿ 32 ಜನರನ್ನು ಹಲಾಲ್ ಮಾಡಿಬಿಟ್ರು ಸಂಘ ಪರಿವಾರದವರು, ಮುಸ್ಲಿಮರನ್ನು. ಅದರಲ್ಲಿ 28 ಮಹಿಳೆಯರಿದ್ದರು, 3 ಮಕ್ಕಳು ಇದ್ದರು. ಅಂಥ ಕೊಲೆಗಡುಕರಿಗೆ 2019 ನವೆಂಬರಲ್ಲಿ ಸುಪ್ರೀಂ ಕೋರ್ಟ್ ಕೊಡೋ ತೀರ್ಪು ಏನು ಅಂತಂದರೆ, ನೀವು ಗುಜರಾತಿಗೆ ಹೋಗಬೇಡಿ, ಮಧ್ಯಪ್ರದೇಶದ ಇಂದೋರ್ನಲ್ಲಿರಿ. ಅಲ್ಲ, ಕೊಲೆಗಡುಕರಿಗೆ ಕೆಲವು ತೀರ್ಪುಗಳು ಏನು ಇದು ಇವರಿಗೆ ಸಂತ್ರಸ್ತರಿಗೆ ವ್ಯತಿರಿಕ್ತ ಆಗಿರ್ಬೋದು, ಕೆಲವು ತೀರ್ಪು ಕೂಡ ಪರವಾಗಿದೆ. ಬಟ್ ನಾವು ಇಲ್ಲಿ ತೀರ್ಪುಗಳನ್ನ ವಿಶ್ಲೇಷಣೆ ಮಾಡೋದಕ್ಕಿಂತ ಆ ತೀರ್ಪು ಕೊಡೋಕ್ಕೆ ಕಾರಣ ಇರ್ತಲ್ವಾ, ಆ ಜಡ್ಜ್ ಟೇಬಲ್ಗೆ ಹೋಗುತ್ತ ಎವಿಡೆನ್ಸ್ಗಳಾಗಲಿ ಮತ್ತು ಸಾಕ್ಷಿಗಳಾಗಲಿ ಬೇರೆ ಬೇರೆ ಇರ್ತಾವಲ್ಲ, ಅದು ಕಾರಣ ಆಗಿರ್ತದೆ. ಬರೀ ಇಲ್ಲಿ ಇಲ್ಲಿ ನಾವು ಒಂದನ್ನು ನಾವು ತೀರ್ಪು ಅಂತ ಹೇಳೋದಕ್ಕಿಂತ ನಾವು ಬೇರೆ ಆ್ಯಂಗಲ್, ಇವಾಗ ಒಂದು ಸ್ಟೇಷನಲ್ಲಿ ಒಬ್ಬ ಇರ್ತಾನೆ, ಒಬ್ಬ ಏನೋ ರೈಟರು, ಅವ್ನು ಗೊತ್ತಿರುತ್ತೆ ಯಾವ ಇದು ಇನ್ನು ಈ ಕೇಸು ಯಾವ ಕಾಲಮಲ್ಲಿ ಬರುತ್ತೆ, ಅಥವಾ ಈ ಕೇಸು ಯಾವ ಯಾವ ಏನು ಕೋಡಲ್ಲಿ ಬರುತ್ತೆ, ಏನು ಯಾವ IPC ಇದು ಕೋಡ್ ಬರುತ್ತೆ ಅಂತ ಅವ್ನು ಗೊತ್ತಿರುತ್ತೆ. ಅದನ್ನು ದಾಖಲಿಸ್ಬೇಕು, ಅಥವಾ ಅದನ್ನು ದಾಖಲಿಸುವಂಥ
ಇನ್ನೊಬ್ಬ ಯಾರೋ ವಿದ್ಯಾವಂತ ಇರ್ತಾನಲ್ಲ, ಅಂದರೆ ಒಂದು ಸಂತ್ರಸ್ತರ ಗುಂಪನ್ನು ಮುನ್ನಡೆಸುವಂಥ ಒಬ್ಬ ವಿದ್ಯಾವಂತ, ಅದನ್ನ ಹೇಳಕ್ಕೆ ಏನೋ ಅವ್ರಿಗೆ ಒಂದು ತಿಳುವಳಿಕೆ ಮೂಡಿಸ್ಬೇಕು ಗೊತ್ತಿರುತ್ತೆ ಅವ್ರಿಗೆಲ್ಲ, ಏನೋ ಇವ್ರಿಗೆ ಇಂತಿಂಥ ಸೆಕ್ಷನ್ ಆಗ್ಬೋದು ಅಂತ ಗೊತ್ತಿರುತ್ತೆ. ಬಟ್ ಹಂಗಾಗ್ತಾ ಇದ್ದ ಹಂಗಾಗಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಇದು ಕೋರ್ಟ್ ಹಂಗೆ ಕೊಡುತ್ತೆ. ನಾವು ಇಲ್ಲಿ ಕೋರ್ಟ್ನ ದೂಷಣೆ ಮಾಡೋಂಥ ಅಗತ್ಯ ಇಲ್ಲ. ಅಲ್ಲ ಸರ್, ಕೋರ್ಟನ್ನು ದೂಷಣೆ ಮಾಡುವಂಥದ್ದಲ್ಲ. ಅಲ್ಲಿ ನಮಗೆ ಈ ಸರ್ದಾರ್ಪುರ್ ಇನ್ಸಿಡೆಂಟಲ್ಲಿ ಸಾಕ್ಷಿಗಳಿದ್ದು ಸರ್, ಎಲ್ಲ ಕೊಚ್ಚಾಕ್ತಾರೆ, 32 ಜನರನ್ನ ಕತ್ತರಿಸಾಕ್ತಾರೆ, ಒಂದು ಮನೇಲಿ ಕೂಡಾಕಿ ಸುಟ್ಟು ಬಿಡ್ತಾರೆ. ಅದೇ ಅವರಿಗೆ ಸಾಕ್ಷ್ಯಗಳ ಕೊರತೆ ಅನ್ನೋದು ಅಲ್ಲ. ಹೌದು ಹೌದು, ಇವತ್ತು ಕೂಡ ನಿಮ್ಗೆ ಇರೋದು ಕಂಬಲ್ಪಲ್ಲಿ ಕೂಡ ಎಂಟು ಜನ ಹೆಂಗೇಳಿ ಇದು ಬಂದ್ ಮಾಡಿದ್ದು ಸುಟ್ಟು. ಇವತ್ತಿಗೂ ಏನು ಇದು ಕೋರ್ಟ್ ಏನಂತಂದ್ರೆ ಕೊಂದೋರು ಅವರಲ್ಲ ಅಂತ ನಾವು ಕೇಳ್ತೀವಿ, ಕೊಂದೋರು ಅಂತ ಕೇಳಿದೀವಿ ಕೋರ್ಟ್ ಅವರು. ಬಟ್ ಅದು ಕೊಂದೋರು ಯಾರಂತ ಇದು ಹೇಳೋದು ಯಾರು ಹೇಳ್ಬೇಕು? ಕೋರ್ಟ್ಗೆ ಆ ಕೆಲಸ ಅಲ್ಲ ಅದು. ಅದು ಹೇಳ್ಬೇಕಾಗಿರೋದು ಏನು, ಇಲ್ಲಿನ ಒಬ್ಬ ಜಡ್ ಇಲ್ಲಿನ ಒಬ್ಬ ಲಾಯರು ಅಥವಾ ಇಲ್ಲಿನ ಒಬ್ಬರು ಸಾಮಾಜಿಕ ಕಾರ್ಯಕರ್ತರು, ಅದಕ್ಕೆ ಈ ಕೋರ್ಟ್ಗೆ ಒಂದು ಸಾಕ್ಷಿ ಕೊಡಬೇಕು, ಮನವರಿಕೆ ಇದು ಮಾಡಬೇಕು, ಹಂಗಿರುತ್ತೆ. ನಾವು ಇದು ನಮ್ಮ ಇರ್ತಾವಲ್ಲ, ನಮ್ಮ ದಲಿತ ಮತ್ತು ಮುಸ್ಲಿಂ ಹತ್ಯಾಕಾಂಡಗಳು ಇದು ಕೋರ್ಟಲ್ಲಿ ಬಿದ್ದೋಗಿರೋ ಕಾರಣ ಇಷ್ಟೇ. ಹೌದು ಸರ್, ಈಗ ಕೆಲವೊಂದು ಕಡೆಗೆ ಒಂದು ಕಂಬಲಪಲ್ಲಿಯೂ ಅದೇ ಆಯಿತು, ಮತ್ತು ಗುಜರಾತ್ ನರ್ಮೇದ ಸಂದರ್ಭದಲ್ಲೂ ಅದೇ ಆಯಿತು. ಇಲ್ಲಿ ಒಬ್ಬರಿಗೆ ಯಾರಿಗೂ ದುಡ್ಡು ಕೊಟ್ಟು ಎಲ್ಲ ಸಾಕ್ಷಿಗಳನ್ನು ಖರೀದಿ ಮಾಡ್ಕೊಂಡ್ಬಿಟ್ರು ಸವರ್ಣೀಯರು, ಮತ್ತು ಅಲ್ಲಿ ಗುಜರಾತಲ್ಲೂ ಕೂಡ ಸಂಘ ಪರಿವಾರದವರು ಅದೇ ಕೆಲಸ ಮಾಡಿಬಿಟ್ರು. ಈಗ ಇಲ್ಲಿ ನಮಗೆ ಏನಂದರೆ ನಾವು ಆರ್ಥಿಕವಾಗಿಯೂ ತುಂಬ ಹಿಂದುಳಿತಿದ್ದೀವಿ, ಅವ್ರ ಹತ್ರ ಎಲ್ಲ ದುಡ್ಡು ಇದೆ, ಅಧಿಕಾರನೂ ಇದೆ, ಮತ್ತು ಎಲ್ಲ ಸರ್ಕಾರದ ಅಂಗಗಳು ಕೂಡ ಅವ್ರ ಪರವಾಗಿಯೇ ಕೆಲಸ ಮಾಡ್ತಿದ್ದಾವೆ, ಸವರ್ಣೀಯರ ಪರವಾಗಿ, ಸಂಘ ಪರಿವಾರದ ಪರವಾಗಿ. ಹೀಗಾಗಿ ಅವರಿಗೆ ಒಡೆಯೋದು ಮತ್ತು ಅದರಿಂದ ಹೊರಗೆ ಬರೋದು ತುಂಬ ಸುಲಭ ಆಗಿಬಿಟ್ಟಿದೆ ಸರ್. ಆಮೇಲೆ ಈಗ ನಿಮ್ಮ ಪುಸ್ತಕಕ್ಕೆ ಬರೋಣ. ನಿಮ್ಮ ಪುಸ್ತಕ ಸ್ವತಂತ್ರ ಭಾರತದ ದೈತ ಅಂದರೆ ನೀವು ಎಲ್ಲಿಂದ ತೊಗೊಂಡ್ರೆ ಅಂದರೆ ನಿಮಗೆ ಡಾಕ್ಯುಮೆಂಟ್ ಸಿಕ್ಕಿದ್ರೆ ಮಾತ್ರ ತೊಗೊಂಡಿದ್ದೀರಾ? ಡಾಕ್ಯುಮೆಂಟ್ ಇಲ್ಲದ ಇಲ್ಲಿಲ್ಲದಂಥ ಹತ್ಯಾಕಾಂಡಗಳ ಬಗ್ಗೆ ಅದ್ರ ಬಗ್ಗೆ ಏನಾದರೂ ಒಂಚೂರು ಇಲ್ಲ, ಆ ರೀತಿ ಡಾಕ್ಯುಮೆಂಟ್ ಇಲ್ಲದಂಥದ್ದು ನಾನೇನು ಮಾಡಿಲ್ಲ ಸರ್. ಎಲ್ಲ ನನಗೆ ಸಿಕ್ಕಿದ್ದು ಸಾಕ್ಷಿ ಸಮೇತವಾಗಿ, ಅಂದರೆ ಹಿಂದೆ ಇಂಗ್ಲೀಷಲ್ಲಿ ಇರ್ತಕ್ಕಂಥ ಹೆಚ್ಚಾನೆಚ್ಚು ಪುಸ್ತಕಗಳನ್ನು ಓದಿಯೇ ಇದನ್ನು ನಾನು ತಯಾರು ಮಾಡಿದ್ದೆ ಸರ್. ಅಂದರೆ ಒಂದು ಸಪ್ರೇಟ್ ಆಗಿದ್ದಂಥದ್ದನ್ನು ನಾನು ಒಂದೇ ಪುಸ್ತಕಕ್ಕೆ ತಂದು ಸೇರಿಸಿದ್ದೀನಿ ಸರ್, ಎಲ್ಲ ದಲಿತ ಮತ್ತು ಮುಸ್ಲಿಂ. ಯಾಕಂದ್ರೆ ಈಗ ಈಗ ನೋಡಿ ಇದು ಇದಾಗುತ್ತಲ್ಲ ಭೀಮಾ ಕೊರೆಗಾವು, ಆದಾಗ ಅದು ಯಾರಿಗೂ ಅಷ್ಟು ಗೊತ್ತಿರಲಿಲ್ಲ. ಎಲ್ಲೋ ಒಂದು ಸಣ್ಣ ಒಂದು ಏನೋ ಒಂದು ಇಸಿದ್ದಾಗ ಅದನ್ನ ಅಂಬೇಡ್ಕರ್ ಅಂತ ತೆಗಿತಾರೆ. ತೆಗೆದು ಇವತ್ತಿಗೆ ಅದು ಜಗತ್ತಿಗೆ ಗೊತ್ತಾಗ್ತಾವ ಆ ತರದ ಏನೋ ಒಂದು ಆ ತರದ್ದು. ಅಂದ್ರೆ ಇದರಲ್ಲಿ ಕೆಲವೊಂದಿಷ್ಟು ಬೆಲ್ಸಿ ಹತ್ಯಾಕಾಂಡ ಇದೆ, ಅವೆಲ್ಲ ಗೊತ್ತಿರೋದೆ ಬೆಲ್ಸಿ ಕರಂಚೇಡು ಕಿಲ್ವಮಣಿ ಅವೆಲ್ಲ ಗೊತ್ತಿರೋದೆ. ನಾನು ತುಂಬಾ ಜನರಲ್ಲಿ ವಿಚಾರಿಸ್ದೆ ಸರ್, ಅದಕ್ಕೆ ಒಂದಿಷ್ಟು ಜನ ಹೆಸರು ಕೇಳಿರ್ಲಿಲ್ಲ. ನಾವು ಅಂತವೆಲ್ಲ ಸ್ವಲ್ಪ ತೆಗೆದಿದ್ದೀನಿ ಸರ್, ಒಂದಿಷ್ಟು ಮಾಹಿತಿಗಳು ಗೊತ್ತೇ ಇಲ್ಲದೆ ಇರುವಂತದ್ದು ಇದಾವೆ ಸರ್ ಪುಸ್ತಕದಲ್ಲಿ, ಹೊಸ ವಿಚಾರಗಳು ಇದಾವೆ ಸರ್. ಅಂದ್ರೆ ನೀವು ಏನಂದ್ರೆ ಈ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಮಾಡ್ತವೆ, ಈ ಕಮಲ್ಪಲ್ಲಿ ಇಶ್ಯೂ ಆದ ತಕ್ಷಣ ದೊಡ್ಡ ಇಶ್ಯೂ ಆಯ್ತು, ಸೋನಿಯಾ ಗಾಂಧಿ ಇಲ್ಲಿ ಬಂದರು, ಆ ಕಾರಣಕ್ಕೋಸ್ಕರ ಅದನ್ನ ನ್ಯೂಸ್ ಮಾಡ್ತಾರೆ. ಅದು ನಿಮ್ಗೆ ಇದು ದಕ್ಕುತ್ತೆ ಎಲ್ಲೂ ಕೂಡ ದಾಖಲೆ ಸಿಗಲ್ಲ ನಿಮ್ಗೆ, ಸಿಗದೇ ಇಲ್ಲ ಆ ತರದ ಏನಾದ್ರೂ ನೀವು ಬೆನ್ನತ್ತು ಹೋಗಿದಂತ. ಏನು ಹೋಗಿಲ್ಲ ಸರ್ ಅಷ್ಟೊಂದು ಡೀಪ್ ಆಗಿ, ಏನು ಹೋಗಿಲ್ಲ. ಮುಖ್ಯವಾದ ಹತ್ಯಾಕಾಂಡಗಳು ತುಂಬಾ ಮ್ಯಾಸಕರ್ಸ್ ಏನು ಇದಾವಲ್ಲ ಸರ್, ಅಂತವನ್ನೆಲ್ಲ ನಾನು ಒಂದೇ ಕಡೆ ಕ್ರೋಡೀಕರಣ ಮಾಡ್ಕೊಟ್ಟಿದ್ದೀನಿ ಸರ್ ಇದರಲ್ಲಿ. ನಿಮ್ಗೆ ಬುಕ್ ಅಲ್ಲಿ ಸ್ಪೆಷಲ್ ಆಗಿ ಈಗ ಓದಿಗಾಗಿ ನಾನೊಬ್ಬ ಓದಿಗಾಗಿ ಓದಲೇಬೇಕಾದಂತ ಅಧ್ಯಾಯ ನೀವು ಯಾವ್ದನ್ನ ಹೇಳೋದಕ್ಕೆ ಇಷ್ಟ? ದಲಿತರ ಹತ್ಯಾಕಾಂಡದಲ್ಲಿ ಮುಖ್ಯವಾಗಿ ಕೈರ್ಲಂಜಿಯನ್ನ ಓದ್ಬೇಕು. ಮುಸಲ್ಮಾನರದ್ದು ಸಾಮಾನ್ಯವಾಗಿ ಗುಜರಾತ್ ನರ್ಮೇದನೆ ಅದು ಜಗತ್ತಿಗೆ ಗೊತ್ತಾಗಿರುವಂತದ್ದು, ಅಂತವೆಲ್ಲ ಓದ್ಲೇಬೇಕಾಗ್ತದೆ ಸರ್. ಅಷ್ಟು ಕ್ರೌರ್ಯ ಎತ್ತಿ ಏನಿತ್ತು ಅನ್ನೋದನ್ನ ಒಬ್ಬ ಸಂಸದನನ್ನು ಅಲ್ಲಿ ಬಿಡ್ಲಿಲ್ಲ, ಮಾಜಿ ಸಂಸದ ಕಾಂಗ್ರೆಸ್ ಪಕ್ಷದ್ದು, ಅವರನ್ನು ಅವ್ರನ್ನ ಬಿಡ್ಲಿಲ್ಲ. ಮತ್ತೆ ಇವಾಗ ಒಬ್ಬ IPS ಆಫೀಸರ್ ಜೈಲಿಗೆ ಹೋಗಿದ್ದಾರೆ, 3 ವರ್ಷ ಆಯ್ತು. ಯಾವ್ದು 30 ವರ್ಷದ ಹಳೆ ಕೇಸ್ ಯಾವ್ದು ನಕಲಿ ಅನ್ಕೊಂಡ್ರ ಅಂತ ಅಂತ ಹಾಕೊಂಡು ನಮ್ಮ ಗೊತ್ತಲ್ವಾ ಸಂಜೀವ್ ಭಟ್ರು, ಹೌದು ಸರ್, ಅವ್ರನ್ನೂ ಬಿಟ್ಟಿಲ್ಲ ಬಿಟ್ಟಿಲ್ಲ. ಹಂಗಿದೆ ಸ್ಥಿತಿ ಹಂಗಿದೆ ಗೊತ್ತಿದೆ. ಹಂಗಿದ್ದು ಕೂಡ ಈಗಿನ ಸ್ಥಿತಿ ತುಂಬಾ ಕಠಿಣವಾಗಿದೆ. ಈ ಬುಕ್ ಬಂದಿದೆ ಅಪ್ಪಿತಪ್ಪಿ ಮೇಲೆ ಒಂದು ಕೇಸ್ ಹಾಕಿದ್ರು, ಡೆಫಾಮೇಷನ್ ಕೇಸು, ನೀವು ಅದನ್ನ ಹೆಂಗ್ ಫೇಸ್ ಮಾಡ್ತೀರಾ? ನಾನು ಎಲ್ಲದಕ್ಕೂ ಪುಸ್ತಕದ ಹಿಂದೆ ಒಂದೊಂದು ಅಧ್ಯಾಯದಿಂದೆಯೂ ಪರಾಮರ್ಶೆಗಳನ್ನು ಬರೆದಿದ್ದೀನಿ ಸರ್. ಅಷ್ಟಕ್ಕೂ ಕೇಸ್ ಆಯಿತು ಅಂದರೆ ನಾನು ಕಾನೂನು ಪ್ರಕಾರವಾಗಿ ನಾನು ಕೋರ್ಟಲ್ಲಿ ನಾನು ಹೋರಾಟ ಮಾಡ್ತೀನಿ, ಇದರಲ್ಲಿ ಏನು ಭಯ ಪಡುವಂಥದ್ದೇನಿಲ್ಲ. ಸೊ ಎಲ್ಲ ಗೊತ್ತಿದ್ದೆ, ನಾನು ಬರೆದಿದ್ದೆ ಸರ್. ನಾನು ಇದನ್ನ ಯಾಕೆ ಬಂದೆ ಅಂದರೆ ಇದಕ್ಕೆ ಹೇಳೋದಕ್ಕೆ ಮುಖ್ಯ ಕಾರಣ ಅಂದರೆ ನಮ್ಮ ಹೋರಾಟಗಳಲ್ಲಿ ಏನೋ ಒಂದು ಸ್ಕ್ರಿಪ್ಟ್ ಇದು ಮಾಡಿ ಬರೀತಾರೆ ಅಥವಾ ಇದು ಹೋರಾಟದ ರೂಪುರೇಷೆ ಇದು ಮಾಡಿ ಬರೀತಾರೆ ಅಷ್ಟೇ, ಅಲ್ಲಿ ಸ್ಟಾಪ್ ಆಗುತ್ತೆ. ಇಲ್ಲಿ ನಮ್ಮ ಹೋರಾಟಗಳಲ್ಲಿ ಬಹಳ ಸ್ಪಷ್ಟವಾಗಿ ಕಾನೂನಿನ ಒಂದು ವಿಭಾಗ ಇಲ್ಲ. ಸೋಷಿಯಲ್ ಇದಲ್ಲ, ಸೋಷಿಯಲ್ ಸಾಮಾಜಿಕ ಹೋರಾಟಗಳಲ್ಲಿ ಭಾಗವಹಿಸ್ತೀವಿ ಅಥವಾ ಅವ್ರಿಗೆ ಕೇಸ್ ಬಿದ್ದಾರೆ ಆಮೇಲೆ ಅವ್ರ ಪರ ಹೋರಾಟ ಮಾಡೋಂಥ ಒಂದು ಸೋಷಿಯಲ್ ವಿಂಗ್ ಇಲ್ಲ.
ಏನೋ ಇದು ಲೀಗಲ್ ವಿಂಗ್ ಇಲ್ಲ ನಮ್ಮ ಇದರಲ್ಲಿ, ಇದರಲ್ಲಿ ನೀವು ಹೆಂಗೆ ಮಾಡ್ತೀರ ಅಂತ? ಹೌದು ಸರ್, ನಮಗೆ ಮುಖ್ಯವಾಗಿ ಬೇಕಾಗಿರೋದು ಏನಂತಂದರೆ ಒಂದು ವಕೀಲರ ತಂಡ ಸರ್. ಇಲ್ಲಿ ಪ್ರತಿಯೊಂದಕ್ಕೂ ನಾವು ಎಷ್ಟೋ ಕಡೆ ಮುಸ್ಲಿಂ ಯುವಕರನ್ನು ಭಯೋತ್ಪಾದನೆ ಕೇಸಡಿ ಅರೆಸ್ಟ್ ಮಾಡಿದಾಗ ಅವರಿಗೆ ವಕೀಲರೇ ಮುಂದೆ ಬರೋದಿಲ್ಲ ಸರ್. ಇದು ತುಂಬ ದೊಡ್ಡ ಸಮಸ್ಯೆ ಆಗಿರುವಂಥದ್ದು. ಈಗ ನಾವು ಇಲ್ಲಿ ಹೈದರಾಬಾದ್ ಮಕ್ಕಾ ಮಸ್ಜಿದ್ ಆಗಿರ್ಬೋದು, ಮತ್ತು ಮಾಲೆಗಾಂವ್ ಬ್ಲಾಸ್ಟ್ ಆಗಿರ್ಬೋದು, ಸಂಜೋತಾ ಎಕ್ಸ್ಪ್ರೆಸ್ ಆಗಿರ್ಬೋದು, ಮತ್ತು ಅಜ್ಮೀರ್ ದರ್ಗಾ ಆಗಿರ್ಬೋದು, ಇಲ್ಲೆಲ್ಲ ಸಂಘ ಪರಿವಾರದ್ದು ಇದೆ ಅಂತ ಎಷ್ಟೋ ಅವರೇ ಒಪ್ಕೊಂಡಿದ್ದು ಇದೆ. ಕೆಲವೊಂದಿಷ್ಟು ತೀರ್ಪುಗಳು ಬಂದಿದ್ದು ಇನ್ನೊಂದು ಇನ್ನೊಂದು ನಿಮಗೆ ನಿಮ್ಗೆ ಗಮನಿಸ್ಬೋದು, ಈಗ ವಕೀಲರಲ್ಲಿ ಕೂಡ ಒಂದು ಹೊಸ ಟ್ರೆಂಡು ಶುರುವಾಗಿದೆ. ಯಾರು ಒಬ್ಬ ಒಂದು ಭ್ರಷ್ಟಾಚಾರ ವಿರುದ್ಧ ಬಿದ್ದನೋ, ಅಥವಾ ಯಾರೋ ಒಂದು ಹತ್ಯಾಕಾಂಡ ಬಿದ್ದನೋ, ಅಥವಾ ಯಾರೋ ಒಂದು ಅನ್ಯಾಯ ವಿರುದ್ಧನೋ ಹೋರಾಟ ಮಾಡುವಂಥ ವಕೀಲ ಏನಾದರು ಕೋರ್ಟ್ ಇದು ಪ್ರಮಿಸ್ಗೆ ನಮ್ಮ ಎಂಟ್ರಿ ಆದರೆ ಅವ್ರ ಮೇಲೆ ಹಲ್ಲೆ ಮಾಡ್ತಾರೆ. ಹೌದು ಸರ್, ನಮ್ಮ ಇವರು ಜಗದೀಶ್ ಮತ್ತೆ ಕನ್ನಯ್ಯ ಕುಮಾರ್ ಕೇಸಲ್ಲೂ ಕೂಡ. ಹೌದು ಸರ್, ಕನ್ನಯ್ಯ ಕುಮಾರ್ ಕೇಸಲ್ಲೂ ಕೂಡ ಅವನ್ನ ಕನ್ನಯ್ಯ ಕುಮಾರ್ನು ಇದು ಮಾಡಿ ಹೊಡೆದ್ರು, ಮತ್ತೆ ಅವ್ರ ಲಾಯರ್ನು ಇದು ಹೊಡೆದ್ರು, ಹಂಗೆಲ್ಲ ಆಗ್ತವೆ. ಬಟ್ ನೀವು ನೀವು ಅದನ್ನೆಲ್ಲ ಫೇಸ್ ಮಾಡ್ಬೇಕಲ್ವಾ? ಸಪೋಸ್ ಏನು ಹಂಗಾದಾಗ ಮಾಡೋಣ ಸರ್, ನಾನು ತಯಾರಿದ್ದೀನಿ, ನನಗೆ ಅದರಲ್ಲೇನು ಇಂಜರಿಕೆ ಏನಿಲ್ಲ ಯಾವುದ್ರಲ್ಲೂ. ನಾನು ಅದೆಲ್ಲ ನನ್ನ ಮನಸ್ಸಲ್ಲಿ ಇಟ್ಕೊಂಡೆ ನಾನು ಇದನ್ನ ಬರೆಯೋದಕ್ಕೆ. ನನಗೆ ನಂಗೆ ಗೊತ್ತಾಗುತ್ತೆ, ಬಟ್ ನಿಮ್ಮ ಈ ಪುಸ್ತಕದ ಇದು ಮುಖಪುಟ ಮತ್ತು ಅದು ನೀವು ಕೊಟ್ಟಿರೋ ಟೈಟಲ್ಲು ಅದೆಲ್ಲ ಅದು ನಮ್ಗೆ ನಿಮ್ಮಲ್ಲಿ ನಿಮ್ಮ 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 ಒಳಗಿರುವಂಥ ಕಿಚ್ಚೆ ಅದು ಪುಸ್ತಕ ಆಗಿ ಇದಾಗಿದೆ ರೂಪುಗೊಂಡಿದೆ. ನಿಮ್ಮ ಈ ಪುಸ್ತಕದ ಆಯಿತು, ನಿಮ್ಮ ಫ್ಯಾಮಿಲಿ ಹಿನ್ನೆಲೆ ಹೇಳಿ, ನಿಮ್ಮ ಬದುಕು. ಅದು ನನ್ನ ಸ್ವಂತವರು ಇಳಕಲ್ ತಾಲೂಕಿನ ಇಸ್ಲಾಂಪುರ ಅಂತ ಹಳ್ಳಿ ಸರ್. ನಮ್ಮ ತಂದೆ ಕೂಡ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಅಲ್ಲಿ ಒಂದು ಕರಡಿ ಅಂತ ಗ್ರಾಮ ಪಂಚಾಯತ್ ಇದೆ, ಅಲ್ಲಿ ಮಾಜಿ ಅಧ್ಯಕ್ಷರು ಅವರು ಕೂಡ. ನನ್ನ ತಾಯಿ ಕೂಡ ಆಶಾ ಕಾರ್ಯಕರ್ತೆಯಾಗಿ ಕೆಲಸ ಮಾಡ್ತಿದ್ದಾರೆ. ಇಬ್ಬರು ತಂಗಿಯರು, ಅವರು ಇನ್ನೂ ಓದ್ತಾ ಇದ್ದಾರೆ ಸರ್. ನಾನು ಕೂಡ 10th ಅಲ್ಲಿ ನಮ್ಮದು ಅಜ್ಜಿ ಊರಲ್ಲಿ ಓದಿದ್ದು ಸರ್, ಹೈಸ್ಕೂಲು ರಕ್ಕಸ್ಗಿ ಅಂತ ಸರ್ ಅಲ್ಲಿ. ಮತ್ತು ಬಿಜಾಪುರದಲ್ಲಿ ಅಗ್ರಿಕಲ್ಚರ್ ಡಿಪ್ಲೊಮಾ ಓದಿದೆ ಸರ್. ಮತ್ತು ಈಗ ಒಂದು ನೌಕರಿ ಮಾಡ್ತಾ ಇದ್ದೀನಿ ಸರ್, ಹೊಸಪೇಟೆಯಲ್ಲಿ. ಓಕೆ, ಯಾವ ನೌಕರಿ ಮಾಡ್ತಿದ್ದೆ? FEO ಕೋಆರ್ಡಿನೇಟರ್ ಅಂತ ಸರ್. ಆಮೇಲೆ ಈ ಪುಸ್ತಕವನ್ನು ಈಗ ಇದಾಗುತ್ತೆ ಏನು ಇದು ಮಾಡ್ತಾರೆ, ಇದನ್ನು ಜನರಿಗೆ ನೀವು ಇದು ಏನು ತಲುಪುವಂಥ ಕ್ರಮ ಏನು ಮಾಡ್ತೀರ? ಅದನ್ನೆಲ್ಲ ನಮ್ಮ ಪ್ರಕಾಶಕರೇ ತಲುಪಬೇಕು. ಇಲ್ಲ, ಇದು ಪ್ರಕಾಶಕರ ಕೆಲಸ ಅಲ್ಲ, ಅದು ನಿಮ್ಮ ಕೆಲಸ. ಅದು ಪುಸ್ತಕ ಬರೆದವರು ಎಷ್ಟು ನೀವು ಎಷ್ಟು ನೀವು ಪುಸ್ತಕ ಬರ್ತೀರಲ್ಲ ಜವಾಬ್ದಾರಿ, ನೀವು ಅದನ್ನ ಜನರು ತಲುಪುವಂಥದ್ದು ಜವಾಬ್ದಾರಿ ಸರ್ ನಮಗೆ. ಪ್ರತಿ ಆಮೇಲೆ ಹೇಳಿ, ನಾನು ಸೇರಿದಂಗೆ ತುಂಬ ಜನಕ್ಕೆ ಒಂದು ಅಹಂಕಾರ ಇದೆ, ನಾನು ಪುಸ್ತಕ ಬರ್ತೀನಿ ಬಿಡು ಇದು ಬರ್ತಾ ಜನ ಇದು ಮಾಡ್ತಾ ತಗೋತಾರೆ ಅಂತ. ಹಂಗಾಗಲ್ಲ, ಅದು ಹೌದು ಸರ್. ಪ್ರತಿಯೊಂದು ಅಕ್ಷರ ಕೂಡ ಏನೋ ಇದನ್ನು ಓದುಗ ಇದು ತಲುಪುವಂಥ ಜವಾಬ್ದಾರಿ ಲೇಖಕಂಗೆ ಜಾಸ್ತಿ ಇದೆ. ಹೌದು ಸರ್. ನಮ್ಮ ಹನುಮಂತ ಅಲಗೇರಿ ಚಲಂ ಹಾಡ್ಲಹಳ್ಳಿ ಅಂತವರು ಆ ಕೆಲಸ ಇದು ಮಾಡ್ತಿದ್ದಾರೆ. ಬೇರೆ ಯಾರು ಅಷ್ಟು ನಾನು ನೋಡಿದ್ದೀನಿ. ಪುಸ್ತಕ ಬರೀತಾರೆ, ಮುಗೀತು, ಅದನ್ನ ಮಿಕ್ಕಿದ್ದು ಪ್ರಕಾಶಕ ನೋಡ್ಕೊಂತಾನೆ ಅಂತ ಸುಮ್ಮನೆ ಆಡ್ತಾರೆ. ಅದು ನೀವು ತಲುಪಬೇಕು ಜವಾಬ್ದಾರಿಯಿಂದ. ಅದೇ ಸರ್, ನಾನು ಪ್ಲಾನ್ ಮಾಡ್ಕೊಂಡಿದ್ದೀನಿ, ನಮ್ಗೆ ಪ್ರತಿ ತಾಲೂಕಲ್ಲೂ ನಮ್ದು ಸ್ನೇಹಿತರಿದ್ದಾರೆ, ಅವ್ರ ಮುಖಾಂತರ ಪ್ರತಿಯೊಂದು ಮಸೀದಿಯಲ್ಲೂ ಒಂದು 10 ಪುಸ್ತಕನಾದರೂ ಇಟ್ಟು ಬರಬೇಕು ಅಂತ. ಗುಡ್, ಅಲ್ಲಿ ಕೊಟ್ಟು. ಮತ್ತು ಪ್ರತಿ ದಲಿತ ಸಂಘಟನೆಗಳು ಏನು ತಾಲೂಕ ಲೆವೆಲಲ್ಲಿ ಇದ್ದಾವೆ ಅವರೆಲ್ಲರಿಗೂ ಒಂದಿಷ್ಟು ಪುಸ್ತಕಗಳನ್ನು ಕೊಡಬೇಕು ಅಂತ ನಾವು ಪ್ಲಾನ್ ಮಾಡ್ಕೊಂಡಿದ್ದೀವಿ ಸರ್. ಈ ಎಲ್ಲ ಪ್ರೊಸೆಸ್ ಬಿಡುಗಡೆ ಆದ ನಂತರ ಸ್ವಲ್ಪ ಅತಿಥಿಗಳನ್ನು ಬರದೇ ಇರೋರನ್ನ ಸ್ವಲ್ಪ ಮುಖ್ಯವಾದವ್ರನ್ನ ಭೇಟಿಯಾಗಿ ಪುಸ್ತಕ ಕೊಟ್ಟು ಬಂದ ನಂತರ ಆ ಕೆಲಸ ಶುರು ಮಾಡಬೇಕು ಅಂತ ಇದ್ದೀವಿ ಸರ್. ಪ್ರೇಕ್ಷಕರೇ, ನಾನು ಹೇಳೋದಿದ್ದೆ ಈ ಪುಸ್ತಕ ಪ್ರತಿಯೊಬ್ಬರು ಮನೆಯಲ್ಲಿ ಇರಲೇಬೇಕು. ಯಾಕಂದರೆ ಅವ್ರು ಹೇಳಿದ್ರಲ್ಲ ನೆನಪುಗಳಿರ್ಬೇಕಂತ, ಅಂದರೆ ಹತ್ಯಾಕಾಂಡ ಆದಂಥ ನೆನಪುಗಳು. ಆ ನೆನಪು ಅಂತ ಅಂತಲ್ಲ, ಭಾರತ ಏನಂತ ಅರ್ಥ ಅರ್ಥ ಆಗುತ್ತೆ ನಿಮಗೆ. ಭಾರತದಲ್ಲಿ ದಲಿತ ಮತ್ತು ಮುಸ್ಲಿಮರನ್ನ ಹೇಗೆ ಹೇಗೆ ಏನು ನಮ್ಮ ಟ್ರೀಟ್ ಮಾಡ್ತಾರೆ, ಮೇಲ್ಜಾತಿಯರಾಗಲಿ ಅಥವಾ ಅಧಿಕಾರ ಶಾಹಿಗಳಾಗಲಿ ಟ್ರೀಟ್ ಮಾಡ್ತಾರೆ ಅನ್ನೋದು ಈ ಪುಸ್ತಕ ನಿಮಗೆ ತೋರಿಸುತ್ತೆ. ಇದು ಒಂದು ಕನ್ನಡ ಇದು ಈ ಪುಸ್ತಕ. ಇಲ್ಲಿವರೆಗೆ ಬಂದು ನಮ್ಮ ಕಾರ್ಯಕ್ರಮಕ್ಕೆ ಇದು ನಿಮ್ಮ ಅನುಭವಗಳನ್ನ ಮತ್ತು ಈ ಪುಸ್ತಕದ ಕುರಿತಂಗೆ ಹೇಳಿದ್ದಕ್ಕೆ ಧನ್ಯವಾದಗಳು. ನಾಳೆ ನಿಮ್ಮ ಕಾರ್ಯಕ್ರಮ ತುಂಬ ಚೆನ್ನಾಗಾಗಲಿ. ಸ್ನೇಹಿತರೆ, ಇದು ಇವತ್ತಿನ ಮಾತುಕತೆ. ಮತ್ತಷ್ಟು ಮಾತುಕತೆಗಳಿಗೆ ನೋಡ್ತಾ ಇದ್ದೀವಿ ಕನ್ನಡ ಒನ್ ನ್ಯೂಸ್. ನಮಸ್ಕಾರ.